ಮಿನಿಸ್ಟರ್ ಆದ್ರೂ ಸರಳತೆ ಮೆರೆದಿದ್ದಾರೆ ಸಾಹುಕಾರ್. ಅಹಂ ಇಲ್ಲದೆ ಸ್ನೇಹಿತನ ಅಂಗಡಿಗೆ ಭೇಟಿ ಕೊಟ್ಟಿದ್ದಾರೆ ಸಚಿವ. ಬಡ ಸ್ನೇಹಿತನ ಅಂಗಡಿಗೆ ಸತೀಶ್ ಜಾರಕಿಹೊಳಿ ಭೇಟಿ ಕೊಟ್ಟಿದ್ದಾರೆ. ಕೆಲಸದ ಒತ್ತಡದ ನಡುವೆಯೂ ಬಾಲ್ಯ ಸ್ನೇಹಿತನನ್ನ ಮೀಟ್ ಮಾಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಸ್ನೇಹಿತನ ಅಂಗಡಿಗೆ ಭೇಟಿ ಕೊಟ್ಟಿರೋದು. ಗೋಕಾಕ್ ನಗರದಲ್ಲಿ ಇರೋ ಎಲೆಕ್ಟ್ರಾನಿಕ್ ಅಂಗಡಿಗೆ ಭೇಟಿ ಕೊಟ್ಟಿದ್ದಾರೆ. ಬಾಲ್ಯದ ಸ್ನೇಹಿತನ ಜೊತೆಗೆ ಹಳೆ ಹಾಡು ಕೇಳಿ ಎಂಜಾಯ್ ಮಾಡಿದ್ದಾರೆ. ಪುತ್ರ ರಾಹುಲ್ ಜೊತೆಗೆ ಸ್ನೇಹಿತನ ಜೊತೆ ಸಮಯವನ್ನ ಕಳೆದಿದ್ದಾರೆ ಸಚಿವರು. ಸ್ನೇಹಿತನ ಕುಶಲೋಪರಿ ವಿಚಾರಿಸಿ ಹಳೆಯ ನೆನಪನ್ನ ಮೆಲುಕು ಹಾಕಿದ್ದಾರೆ. ಸಚಿವರಾದ್ರೂ ಸಹ ಸರಳತೆಯನ್ನ ಮೆರೆದಿದ್ದಾರೆ ಸತೀಶ್ ಜಾರಕಿಹೊಳಿ. ಗಮನಿಸ್ತಾ ಇದ್ದೀವಿ, ಮಿನಿಸ್ಟರ್ ಆಗಿದ್ದಾರೆ ಈಗ ಸತೀಶ್ ಜಾರಕಿಹೊಳಿ ಮತ್ತು ಬೆಳಗಾವಿ ರಾಜಕಾರಣದಲ್ಲಿ ಅವರದ್ದೇ ಆದಂಥ ಒಂದು ಖ್ಯಾತಿಯನ್ನ ಗಳಿಸಿದ್ದಾರೆ, ಒಂದು ಹೆಸರನ್ನ ಮಾಡಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಅಂದರೆ ಅಲ್ಲಿನ ಜನ ಭಾಳ ಪ್ರೀತಿಯಿಂದ ಜಾರಕಿಹೊಳಿ ಫ್ಯಾಮಿಲಿಯನ್ನ ಸಾಹುಕಾರ್ ಫ್ಯಾಮಿಲಿ ಅಂತ ಹೇಳಿ ಕರೀತಾರೆ. ಜೊತೆಗೆ ಅವರು ಬಾಲ್ಯದ ಸ್ನೇಹಿತರನ್ನು ಕೂಡ ಇದುವರೆಗೂ ಮರ್ತಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬಡ ಸ್ನೇಹಿತ ಅಂದರೆ ಒಂದು ಶಾಪ್ ಇಟ್ಕೊಂಡಿದ್ದು ಅಂತ ಒಬ್ಬ ಸ್ನೇಹಿತನನ್ನ ಇವತ್ತು ಹೋಗಿ ಭೇಟಿ ಮಾಡಿರೋದು ಯಾವುದೇ ಅಹಂ ಇಲ್ಲದೆ ಇದು ಅಲ್ಲಿನ ಜನರ ಮೆಚ್ಚುಗೆಗೆ ಪಾತ್ರ ಆಗಿದೆ. ಗೋಕಾಕ್ ನಗರದಲ್ಲಿ ಇರುವಂಥ ಎಲೆಕ್ಟ್ರಾನಿಕ್ ಅಂಗಡಿಗೆ ಹೋಗಿ ಭೇಟಿಯನ್ನು ಮಾಡಿದ್ದಾರೆ. ಬಾಲ್ಯದ ಸ್ನೇಹಿತನ ಜೊತೆ ಹಳೆ ಹಾಡನ್ನು ಕೇಳಿ ಎಂಜಾಯ್ ಮಾಡಿದ್ದಾರೆ. ಒಂದಿಷ್ಟು ಆತನ ಕಷ್ಟಗಳನ್ನು ಕೇಳ್ಕೊಂಡಿದ್ದಾರೆ. ಅವರ ಪುತ್ರ ರಾಹುಲ್ ಜೊತೆಗೆ ಹೋಗಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಸ್ನೇಹಿತನ ಕುಶಲೋಪರಿಯನ್ನು ವಿಚಾರಿಸಿ ಹಳೆಯ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ ಸಚಿವರು. ಜೊತೆಗೆ ಈಗ ಸರ್ಕಾರದ ಮಂತ್ರಿ ಆದರೂ ಕೂಡ ಸರಳತೆಯನ್ನು ಮೆರೆದಿದ್ದಾರಲ್ಲ, ಇದು ಸತೀಶ್ ಜಾರಕಿಹೊಳಿಯವರ ಒಂದು ಗುಣ ಅಂತ ಹೇಳಿ ಅಲ್ಲಿನ ಕಾರ್ಯಕರ್ತರಾಗಿರ್ಬೋದು, ಅಲ್ಲಿನ ಜನ ಹೊಗಳುತ್ತಾ ಇದ್ದಾರೆ. ಮಿನಿಸ್ಟರ್ ಆದ್ರೂ ಸರಳತೆ ಮೆರೆದಿದ್ದಾರೆ ಸಾಹುಕಾರ್. ಅಹಂ ಇಲ್ಲದೆ ಸ್ನೇಹಿತನ ಅಂಗಡಿಗೆ ಭೇಟಿ ಕೊಟ್ಟಿದ್ದಾರೆ ಸಚಿವ. ಬಡ ಸ್ನೇಹಿತನ ಅಂಗಡಿಗೆ ಸತೀಶ್ ಜಾರಕಿಹೊಳಿ ಭೇಟಿ ಕೊಟ್ಟಿದ್ದಾರೆ. ಕೆಲಸದ ಒತ್ತಡದ ನಡುವೆಯೂ ಬಾಲ್ಯ ಸ್ನೇಹಿತನನ್ನ ಮೀಟ್ ಮಾಡಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ ಸ್ನೇಹಿತನ ಅಂಗಡಿಗೆ ಭೇಟಿ ಕೊಟ್ಟಿರೋದು. ಗೋಕಾಕ್ ನಗರದಲ್ಲಿ ಇರೋ ಎಲೆಕ್ಟ್ರಾನಿಕ್ ಅಂಗಡಿಗೆ ಭೇಟಿ ಕೊಟ್ಟಿದ್ದಾರೆ. ಬಾಲ್ಯದ ಸ್ನೇಹಿತನ ಜೊತೆಗೆ ಹಳೆ ಹಾಡು ಕೇಳಿ ಎಂಜಾಯ್ ಮಾಡಿದ್ದಾರೆ. ಪುತ್ರ ರಾಹುಲ್ ಜೊತೆಗೆ ಸ್ನೇಹಿತನ ಜೊತೆ ಸಮಯವನ್ನ ಕಳೆದಿದ್ದಾರೆ ಸಚಿವರು. ಸ್ನೇಹಿತನ ಕುಶಲೋಪರಿ ವಿಚಾರಿಸಿ ಹಳೆಯ ನೆನಪನ್ನ ಮೆಲುಕು ಹಾಕಿದ್ದಾರೆ. ಸಚಿವರಾದ್ರೂ ಸಹ ಸರಳತೆಯನ್ನ ಮೆರೆದಿದ್ದಾರೆ ಸತೀಶ್ ಜಾರಕಿಹೊಳಿ.